ಬೊಮ್ಮಯ್ಯನವರೇ, ಒಮ್ಮಾದರೂ ಯೋಗಿಯನ್ನು ನೆನಪು ಮಾಡ್ಕೊಳ್ಳಿ. 60,000 ಮೈಕ್ಗಳನ್ನು ಕೆಳಗಡೆ ಇಳಿಸಿದಂತಹ ಗಂಡುಗಳಿದ್ದಾರೆ, ನೀವೊಂದು 10 ಆದರೂ ಇಳಿಸಿ, ಆ ರೀತಿಯ ಒಂದು ಧೈರ್ಯ ತೋರಿಸಿ. ಇವತ್ತಿಗೂ ಸುಪ್ರೀಂ ಕೋರ್ಟಿನ ಆಜ್ಞೆಯ ಉಲ್ಲಂಘನೆ ಆಗ್ತಾ ಇರುವಂಥದ್ದು, ಯಾರು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅವರು ಕೊಬ್ಬತಾ ಇದ್ದಾರೆ, ಸೊಕ್ಕಿಗೆ ಬರ್ತಾ ಇದ್ದಾರೆ. ನಮಗೆ ಸುಪ್ರೀಂ ಕೋರ್ಟು ಅಥವಾ ನಮಗೆ ಹೈಕೋರ್ಟು ಯಾವುದೂ ಇಲ್ಲ ಅನ್ನುವಂಥ ಮಾನಸಿಕತೆಯಲ್ಲಿ ಬೆಳೆಸ್ತಾ ಇರುವಂಥವರು ನೀವೇ, ಸರ್ಕಾರದವರೇ, ಜನಪ್ರತಿನಿಧಿಗಳೇ. ನಿಮ್ಮ ಜನಪ್ರತಿಗಳ ಕಿವಿಯಲ್ಲಿ ಏನು ಅರಳಿ ಹಾಕೊಂಡಿದ್ದೀರಾ? ನಿಮಗೆ ಕೇಳಿಸ್ತಾ ಇಲ್ವಾ? ನಿಮಗೆ ಕಾಣಿಸ್ತಾ ಇಲ್ವಾ? ನಾವು ಕಂಪ್ಲೇಂಟ್ ಕೊಟ್ಟಿದ್ರು ನಮ್ಮ ಹೋರಾಟ ನಿಮಗೆ ಗೊತ್ತಾಗ್ತಾ ಇಲ್ವಾ? ಬರೇ ನಾವಷ್ಟೇ ಹೋರಾಟ ಮಾಡೋದಾ? ನಿಮ್ಮನ್ನು ಗೆಲ್ಲಿಸಿದ್ದೆ ಅದಕ್ಕೆ. ಸೊ ನೀವು ಹಿಂದೂಗಳ ಗೆಲ್ಲಿಸಿದ್ದೆ ಈ ರೀತಿಯ ಕೆಲಸಗಳನ್ನು ಮಾಡೋಸ್ಕರ. ನಿಮ್ಮ ಮೌನ ಸರಿಯಲ್ಲ, ಇದು ಮುಂದಿನ ದಿನಗಳಲ್ಲಿ ಅನಾಹುತ ಆಗುತ್ತೆ ಅಂತನ್ನುವಂಥ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇದನ್ನು ನೀವು ಸರಿಯಾಗಿ ಕ್ರಮ ತಗೊಳ್ಳಲಿಲ್ಲ ಅಂತಂದರೆ, ಅಜಾನಿಗೆ ವಿರುದ್ಧ ಇಲ್ಲ, ಭಜನೆಗೆ ವಿರುದ್ಧ ಇಲ್ಲ, ನಮಗೆ ಆ ಸೌಂಡಿನ ಕಿರಿಕಿರಿ ಏನಾಗ್ತಾ ಇದೆ, ಬೆಳಗಿನ ಜಾವ ಇನ್ನೂ ನಿಲ್ಲಿಸಿಲ್ಲ, ಇನ್ನೂ 5-5 ಸಲ ಕೂಗ್ತಾ ಇರುವಂಥದ್ದು ಸಾಕಷ್ಟು ಪ್ರಮಾಣದಲ್ಲಿ ತೊಂದರೆ ಆಗ್ತಾ ಇದೆ ಶಾಲೆಗಳಿಗೆ, ಸರ್ಕಾರಿ ಕಚೇರಿಗಳಲ್ಲಿ, ಆಸ್ಪತ್ರೆಗಳಲ್ಲಿ ತೊಂದರೆ ಆಗ್ತಾ ಇದೆ, ದಾಖಲೆ ಇದೆ, ರೆಕಾರ್ಡ್ ಇದೆ ನನ್ನ ಹತ್ರ. ಇನ್ನೂ ಇಡೀ ರಾಜ್ಯದಲ್ಲಿ ಒಂದೇ ಒಂದು ಪರ್ಮಿಷನ್ ತಗೊಂಡಿಲ್ಲ. ಸೊ ಯಾಕೆ ಜನಪ್ರತಿನಿಧಿಗಳೇ ನಿದ್ದೆ ಮಾಡ್ತಾ ಇದ್ದೀರಿ? ನಿಮಗೆ ಗೊತ್ತಾಗ್ತಾ ಇಲ್ವಾ? ಕೇಳಿಸ್ತಾ ಇಲ್ವಾ? ನಮ್ಮ ಹೋರಾಟದ ಕಿವಿಗೆ ತಲುಪ್ತಾ ಇಲ್ಲ? ಸೊ ಇದೇ ಕೊನೆ ಎಚ್ಚರಿಕೆ. ಇನ್ನು ಮುಂದಿನ ದಿನಗಳಲ್ಲಿ ಲೌಡ್ ಸ್ಪೀಕರ್ ಮೈಕನ್ನು ತಗೊಂಡ್ಬಂದು ನಿಮ್ಮ ಮನೆ ಮುಂದೆ ಭಜನೆ ಪ್ರಾರಂಭ ಮಾಡ್ತೇವೆ. ಅವಾಗಾದರೂ ಏನೋ ನಿಮ್ಮ ಕಿವಿ ಕೇಳಿಸುತ್ತೋ ಇಲ್ಲ ನೋಡೋಣ. ಸೊ ಇದು ಕೊನೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ರೀತಿಯ ಮಾನಸಿಕತೆ ನಿಮ್ಮ ಮಾನಸಿಕತೆಯಿಂದಲೇ ಸೊಕ್ಕಿನಿಂದ ಮರಿತಾ ಇದ್ದಾರೆ. ಅವರು ಯಾವುದೇ ಕಾನೂನು ಇಲ್ಲ, ನಮಗೆ ನ್ಯಾಯಾಲಯ ಇಲ್ಲ ಅಂತನ್ನುವಂಥ ಧಿಕ್ಕರಿಸ್ತಾ ಇದ್ದಾರೆ. ಅಂದರೆ ನಿಮಗೆ ನಿಮ್ಮ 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 ಅಲಕ್ಷ ದುರ್ಲಕ್ಷದಿಂದ, ನಿಮ್ಮ ನಿದ್ದೆಯಿಂದ ಅಂತನ್ನುವಂಥದ್ದು ಎಲ್ಲ ಬಿಜೆಪಿಯ MLAಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಇದನ್ನು ಹೇಳಬಯಸ್ತಾ ಇದ್ದೀನಿ.